ಬೆಳಗಿಗೆ ಇಂಥ ತಿರುಗಿ ಮಾತುಗಳನ್ನು ಆಡಬಹುದೇ? ನಗನೇ ಅಣ್ಣ ಅದಿಯದ ವಂದಕನಾಗಿ ಇಂಥ ಬಿಡಿ ನುಡಿಗಳ ನಾಡಿನ ಎಲೆಗೆ ಮಾತ್ರ ಸರಿಬಾರದು ಬೇಗನೆ. ಲೇಖವಾದರೂ ಮೋಸವಿಲ್ಲದ ಹಣ್ಣಯ್ಯನ ಭಾಷೆಗಳನ್ನು ಕೇಳಿ ಮನ ಬೇಸರಗೊಂಡು ಕಣ್ಣೀರು ಸುರಿಸಿದರೆ ನಮ್ಮ ವಂಶವೇ ನಾಶವಾದಿತು. ಸಂಜಾತನೇ ಅಣ್ಣ ನಿನ್ನ ತಂದೆ ಇಲ್ಲದ ಸಮಯದಲ್ಲಿ ಭೋಗಜನದಂದು ಬಹು ವಿಧದಿಂದ ಬೆಳೆದನು. ಆದ ಅಭಿಮಾನ್ಯವು ಧರ್ಮಜನ ವಾಕ್ಯ ಧಿಕ್ಕರಿಸಿ ಹೋದನು. ನೀನು ಬರೆದ ಮಾತನಾಡಿದರೆ ಅಗ್ರಜನಲ್ಲಿ ತಪ್ಪೇನಿದೆ? ಅವನ ಆಯುಷ ಮಾಡುವುದೇನಿದೆ ಧನಂಜಯ? ಬಿಡು ನನ್ನ ಮನದ ಸಂಶಯ. ದಂಡ ತಗೊಂಡು ಅಲ್ಲ ಮಂಡ್ಯ ಮನೆಗೆ ನಡೆಸ ಕಂಡು ಮಯೂರು ಮಂಡಲದ ಬೆಸರ ಕಂಡ ಚಂಡಪ್ಪರ ಚಂಡರ ಚಿಗುರು ತಂಡ ಇಂಡುವರೆಗೂ ಕಂಡ ಬದುವುದ ತಂದು ಮನದ ಕೋಗಲು ಪಂಡಿತನಾದ ಗಂಡಗಳಿಗೆ ನೀನಿತ್ತು ಉಂಡಾಡುವ ಮಗನ ಒಬ್ಬ ರಣಮಂಡಲದೊಳಗೆ ಹೇಗೆ ಬಿಟ್ಟು ಬಂದಿಯೋ ನಿನ್ನ ಪರಬಲಕ್ಕೆ ಒದರ್ತು ಅಣ್ಣಯ್ಯ. ನಿನ್ನ ಕಲ ಪಂಡರೀಕದೊಳ ಮರೆಯುವಾಗ ತಂಡ ಒಮ್ಮೆ ಏನಾದರೂ ಮುಕ್ಕ ಬಿತ್ತು ಮುರಿದು ಹೋಯ್ತೆ ಹೇಗೆ? ಪೂರ್ವ ಆಕಾಶವನ್ನು ಬಿಡಿದು ಕೈ ಚಾಲುವಿಕ್ಕೋ ಕಲೆ ಬೀವನೆಂದರೆ ಈ ಜಗತ್ತವೇ ತೆಲಕಳಗ ಮಾಡುವ ನಿನ್ನ ಕಲೆತನವೇನಾದರೂ ಸುಟ್ಟು ಹೋಯ್ತೆ ಹೇಗೆ? ಅಗ್ರಜ ನನ್ನ ಮಗನ ಮಾತ್ರ ಕೊಲ್ಲಿಸಿದೆ, ಹೆಣ್ಣಿಗೆ ಮಾತ್ರ ಒಳ್ಳೆಯ ಸಹಾಯವನ್ನು ಮಾಡಿದೆ. ಅಣ್ಣಾರು ಕೋದರ ಇಂದಿನ ರುದ್ರಮೂರ್ತಿಯಿಂದ ಭದ್ರತರವಾದ ವರವನ್ನು ಪಡೆದು ನಮ್ಮ ಸೈನ್ಯ ಸಮೂಹವಾದ ಗರಿಗೆದನ ಬೇಗನೆ. ಅಣ್ಣ ಆನಂದ ಇದ್ದ ಕಾಲ ಸತ್ತು ಸುಳಿವಿಲ್ಲದ ಮುದ್ದು ಮುಗಿಯಲಾದ ದ್ರೌಪದಿಯನ್ನು ಕತ್ತು ಒಯ್ಯುವಂತ ಬಂದ ಕಾಲದಲ್ಲಿ ಸೈನ್ಯವನ್ನು ಮದ ಮುರಿಯುವಂತೆ ಒತ್ತು ಕೆಡಬಂದಿದ್ದರು. ಬದ್ಧನಾದ ಧರ್ಮಜನ ನುಡಿ ಕೇಳಿ ಬರೆದು ಮದ ಮುರಿಯುವಂತೆ ಒತ್ತ ಕಡುವ ಸಮಯದ ಎಲ್ಲ ಕರಪತ್ತುಕೊಂಬ ಹಿಡಿದು ಅವನ ಪ್ರಾಣ ಉದ್ಧರಿಸಬೇಕೆಂದು ಮಾಡಿದೆಯೋ ಮೂಲ ಅಣ್ಣಯ್ಯ. ಸಂಗ್ರಾಮಕ್ಕೆ ಹೋಗುವ ಅಭಿಮಾನಿಯನ್ನು ಹಿಂದೆ ಹೋದರೆ ಚಕ್ರಬಿಂಬದಲ್ಲಿ ಮುಂಭಾಗದಲ್ಲಿ ನಿಂತಿರುವ ಸೈನ್ಯವನ ಮುಂದನು ಎಲ್ಲ ಅಂಗವಲ ಸಂಗ್ರಾಮ ಮಾಡಿ ಕಳಿಸಿದನು. ಹಿಂದಿನ ವಿಜಯ ಆಂಜನೇಯ ಅವರ ಫಲವಾದಳು ಅಪಜಯನ ಎಮ್ಮನ್ನು ಪಾಲಿಸಿದಳು. ಗಂಟಲ ಕಾಣ ನಿಂತಿರುವ ನಮ್ಮ ಸೈನ್ಯದ ಮಂಟಲಲ್ಲ ಘಟಂಗದ ಪ್ರಾಣಿಗಳಾಗಿ ಹಿಂತಿರುಗಿ ಬಂದರೆ ಇಂದ್ರಕುಮಾರ ಕೃಪದಾಗಿ ನಾಯಕು ಉಳಿದು ಬಂದಿದೆ ಸುಖರ. ಅಹೋ ವಾಯುನಂದನ, ಅಹೋ ತಮ್ಮ ಭಗವಣ, ಅಭಿಮಾನ್ಯವನ ಬೋಧನೆಯನ್ನು ಚಿಂತೆ ಇಲ್ಲ. ಮೊಘಲಾದ ನೀವೆಲ್ಲರೂ ಪ್ರಾಣದಿಂದ ಉಳಿದು ಬಂದಿದ್ದೆ ಸೇವಕರ. ನಮ್ಮ ಗುಂಡುಗಳು ಪ್ರಾಣವನ್ನು ತಿನ್ನುವುದಕ್ಕೆ ಪ್ರಾಣವಿತ್ತು. ಹೆಣ್ಣು ಮಗನ ಓಡುವು ನಮ್ಮತ್ತ ಬಿಟ್ಟು ಬರುವುದಕ್ಕೆ ನನ್ನ ಮನಸ್ಸಿಗೆ ಹೇಗೆ ಒಪ್ಪಿತು? ಅಭಿಮಾನ್ಯವನು ಬಿಟ್ಟಿಯ ಮಗನು, ಅವರ ಮೇಲೆ ನಿಮಗೆ ಅದಕ್ಕೆ ಅಂತಃಕರಣ ಹುಟ್ಟಿತು. ಇನ್ನು ಹೊಟ್ಟೆಯಲ್ಲಿ ಹುಟ್ಟಿದವನು ಆಗಿದ್ದರೆ ಸ್ವಲ್ಪವಾದರೂ ಸುಖ ಕೊಟ್ಟಿತ್ತು. ಅಯ್ಯೋ ಇನ್ನೇನಿದೆ, ಅವನು ತಾಯಿಯ ಹೊಟ್ಟೆಯನ್ನು ಉಳಿದುಕೊಂಡು ಹೋಯಿತು. ಸರ್ವರು ಸುಖವಾಗಿ ಬಾಳರಿ. ಬೇರೆ ರಾಜ್ಯವನ್ನು ಪರಿಪಾಲಿಸಲು ಹೋದರ ಬಿಟ್ಟು ಬಂದಿನವರ ಬೀಗರ.
ಧಾನ್ಯವನ್ನು ಹಿಂದೆ ಹೋದ ಸೈನ್ಯ ಸಮೂಹವನ್ನು ನಿಲ್ಲಿಸಿದನು. ವಿಮಾನಗಳಾಗಿ ಮಾಡಿದವ ಸಾಚಾಕಿ ವಿರಾಟ ನಕಲಾಚರನ್ನು ಬೆಸಗಳಿಸಿದನು. ಸಹಾಜಿಯನ್ನು ಕುಂದಿ ಭೋಜನಾದಿ ದ್ರುಪದಾದಿಗಳನ್ನು ಹಿಂದಿರಿಸಿದನು. ತಮ್ಮನೇ ಎಪ್ಪ ನೋಡು ವಿಷಗಂಗಳನ್ನು ನಾಟಿ ರಕ್ತವು ಬದುಕಿರಬಹುದು. ಕೂದಿನಿಂದ ಹೋಗಿ ಕಾಳಗವನ್ನು ಎಸುವುದಕ್ಕೆ ಒದಗಿದಂತಾಯಿತು. ಅಸಂಬಲಶಾಲಿಯಾದ ಪಾತ್ರ ಆಯಿತೋ ಇಂದಿನ ಕಾರ್ಯ ವ್ಯರ್ಥ. ನಾನಿನೋ ಪರ್ವತ ಹೊಡೆಯುವುದಾದ ಧರ್ಮಜನೇ, ಕೇಳಿ ನುಡಿಗಳನ್ನು ನುಡಿದು ಬಂದು ಫಲವೇನಿದೆ? ಸಾಕಿನ್ನು ಒಡೆಯಲಿಲ್ಲದ ವಸ್ತುವಾದನು ಪುತ್ರ ಸೋಕಾಕಿನಿಗೆ ತಲೆಯಿದೆ ಎಷ್ಟು ಹೊಡೆದುಕೊಂಡನು ಬಂದು ಫಲವೇನಿದೆ? ಗೌರವದ ಪಡಬಡಿಗೆ ಬಂದ ಮಕ್ಕಳಿಂದ ಹೊಡೆದು ದುರತ್ತಮ ನಾವನು ಅದು ಮಾಡದಂತೆ ನುಡಿಯುವಂತ ನಾವೇ ಹಿಡಿದು ಕೊಡುವನು ಅವನಿಗೆ ತೆರಿಗೆ ಸ್ವಂತಕಾರ. ವ್ಯಕ್ತಿಗಳು ಕೋಪಾಗ್ನ ವ್ಯಕ್ತಿಗಳಾಗಿ ಹೊರಸೂಸಿ ಮನ ಉಕ್ಕಡಿಸುವುದು, ಶೀಘ್ರವಾಗಿ ಪ್ರೇಮ ತರುವುದು ಬಾ ಸೇರಿಸುವುದು ಕೋರುವುದು ಎನ್ನುವ ತಾಪ. ರಿಪುಕುಲ ಪ್ರದಂಡಗಳ ಅಲ್ಲ ತಮ್ಮನಾದ ಭಕ್ತ ಈ ತ್ರಿಲೋಕದೊಳಗೆ ನಿನ್ನೆ ಅತಿ ಸಮರ್ಥ. ಕೃಷ್ಣ ಅಚ್ಚರ ಅಣ್ಣ, ಸಿಂಧು ದೇಶಾಧಿಪದ ಸೈನ್ಯ ನಮ್ಮ ಮರಾಂತರು ನಮ್ಮ ವಿಕ್ರಮನನ್ನು ತಪ್ಪಿದ ಮಾನವ ಪ್ರಾಣಕ್ಕೆ ಮೂಲವಾದ ಎಂದ ಸಂಜಾತ ರಿಪುಗಳ ಪೀಠ ಅಣ್ಣ ಯಮನಂದನ ಸೈನ್ಯವನ್ನು ಮುಮ್ಮದಾದ್ದನು ಎನ್ನು ಮಗನ ಮೇಲೆ ಮಾಡ್ತಿರಲು ಇಂಥ ದೌರ್ಜನ್ಯತನ. ಸೈನ್ಯವನ್ನು ನಾನು ಅರಣ್ಯ ದುರ್ಗ ತೊಡಗಿರಲಿ ಬ್ರಾಹ್ಮಣ ಕರ ಕಮಂಡಲ ತೊಡಗಿರಲಿ ರವಿಯಮ್ಮರಿ ಹೋಗಲಿ ಅವನ್ನ ಪಡೆಯನ್ನು ತೊಡಗಿದ ಮುಂದೆ ಅವನ್ನ ಸಂವರ್ತಿಸುತ್ತಾರೆ. ಅಗ್ನಿ ಪ್ರವೇಶ ಮಗೈದು ಮತ್ತು ಕಾಯವನ್ನು ಅಗ್ನಿಯೊಳ ದಯಿಸಿ ಬಿಡುವನ ಯಮನಂದನ. ಕೇಳಿದೆಯ ಪಾರ್ಥನ ಪ್ರತಿಜ್ಞೆಯ ವಚನ. ಕೃಷ್ಣ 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 ನಿರ್ಜರಾಧಿಪನಾದ ಹರ್ಷನ ಮಾಡದ ಪ್ರತಿಜ್ಞೆಗೆ ಧ್ವರ್ಜನನಾದ ಸೈನ್ಯವನ ಮಸ್ತಕವನ್ನು ಹರಿಗಡುವುದಕ್ಕೆ ಪ್ರಯತ್ನ ಮಾಡುವನ ಸಾರಥಿ ನೋಡಿ ಅವನ ಚಮತ್ಕೃತಿ ನಿಮ್ಮಿಟ್ಟಿರುತ್ತಾರಲ್ವ. ಅದರಿಂದ ಕ್ಷೇತ್ರನಾದ ನಾರಾಯಣ ನಿಮ್ಮ ಪಾದಪತ್ನಿಯಲ್ಲಿ ಕನ್ನಡಾದ ಅನ್ನವು ಇಂದಿನ ಅವನಿ ಮರಣ ಬಂದಿದ. ನಮ್ಮಂತ ಬಂದ ವಾಕ್ಯರು ಇರಬಾರದು. ಮಧುಸೂದನ ಧರ್ಮಜ, ಈ ಹಳ್ಳಿಯ ಮೋಹಕ್ಕೆ ಮರದಿಂದ ಕೂಡಿದ ಸುತಲಂ ಚಕ್ರಮ್ಮ ಯುದ್ಧಕ್ಕೆ ಕಳಿಸಿದ ಅವನ ಪ್ರಾಣಕ್ಕೆ ನಾನೇ ಮೂರವಾದನು. ಸಾಕು ಸಾಕು, ಈ ಜನ್ಮವೇ ಸಾಕು. ದಾನವ ಕುಲವೈರಿ ರಕ್ತೋದ್ಧಾರಿ ವಿಮಾನ ಮಧ್ಯುತನಾದ ಧರ್ಮನಂದನ ಬಿಡಿಬಿಡಿ ನಿನ್ನ ಮನದ ವೇಚನ. ಈ ಪ್ರಪಂಚದಲ್ಲಿ ದೈವಾಗ್ನಿಯಿಂದ ಉಂಟಾದ ಕಾಲಕ್ಕೂ ಮರಣವನ್ನು ತಪ್ಪಿಸಿಕೊಳ್ಳುವುದಕ್ಕೆ ಯಾರಿಗೂ ಸಾಧ್ಯವಿಲ್ಲ. ನೀನು ವಿವೇಕಿಯಾಗಿ ಚಿಂತೆ ಮಾಡಿದರೆ ಬಂದ ಬರುವುದಿಲ್ಲ. ಧರ್ಮಜ, ಪರಮಾತ್ಮ ಮಗನಿಂದಲೇ ದುಃಖ, ಮಗನಿಂದಲೇ ಪ್ರಾಣಾಂತರವರೆಗೂ ಕಾಣರ ಸುಖ. ಮಗನಿಗೋಸ್ಕರ ಧನವನ್ನು ಕೂಡಿಸಬೇಕೆಂದು ಹಗಲಿರುಳು ಮಾಡುವುದು ಲೆಕ್ಕ. ಧರ್ಮಜ, ನಾರಾಯಣ ದುರಾದೃಷ್ಟದಿಂದ ಮಗನ ಮಡದ ಹೋದರೆ ಮಾಡುವರು ನಿನ್ನಂತೆ ದುಃಖ. ಪ್ರಥಮದಲ್ಲಿ